ನೋಡ್ಕೊಳ್ಳುತ್ತೆ. ನಮ್ ಕಾಡನ್ನ ನಿಮ್ ಸರ್ಕಾರ ಹೆಂಗ್ ನೋಡ್ಕೊಳ್ಳುತ್ತೆ ಅಂತ ನನಗೆ ಚೆನ್ನಾಗ್ ಗೊತ್ತು. ಈ ಕಾಡನ್ನ ಧ್ವಂಸ ಮಾಡಿ ಕಾರ್ಖಾನೆಗಳನ್ನ ಕಟ್ಟೋಕೆ ಹೊಂಚಾಗ್ತಿದ್ದೀರಾ. ಅದು ನಮ್ ಉಸಿರಿರೋವರೆಗೂ ಸಾಧ್ಯವಿಲ್ಲ. ಮೊದಲು ನೀವು ಜಾಗ ಖಾಲಿ ಮಾಡಿ ಇಲ್ಲಿಂದ. ಹೀಗೆ ದುಷ್ಟರ ಕಣ್ಣುಗಳು ಈ ಸುಂದರವಾದ ಕಾಡು ಹಾಗೂ ಮುಕ್ತ ಮನಸ್ಸಿನ ಕಾಡು ಜನರ ಮೇಲೆ ಬೀಳುತ್ತೆ. ಈ ರೀತಿ ಕಾಡು ಜನರೆಲ್ಲರೂ ತಮ್ಮ ಆಚರಣೆಯಲ್ಲಿ ಮಗ್ನರಾಗಿರುತ್ತಾರೆ. ಅದೇ ಸಂದರ್ಭದಲ್ಲಿ ಆ ದುಷ್ಟರು ಆಕ್ರಮಿಸುತ್ತಾರೆ. ನಿಮ್ ಶೋಕಿ ಆಚರಣೆಗಳಿಂದ ಕಾಡಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆಲ್ಲ ತೊಂದರೆ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ವಾ ನಿಮ್ಗೆ? ಶೋಕಿ ಶೋಕಿ ಅಂತ ನಿಮ್ ಸತ್ಯ ಆಗ್ತಾ ಇದೆ. ಹೋಗು ಬನ್ನಿ, ಹಿಂಗೆ ಮುಂದುವರಿತಾ ಇದ್ರೆ ನಿಮ್ಮ ಆಚರಣೆ ಆಡಂಬರ ಎಲ್ಲ ಬನ್ನಿ. ನಿನ್ನ ಅಪ್ಪನಿ ಗುಡಿ ನೋಡಿದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೋಗ್ತಿದ್ರೆ ನಾ ಕೊಡ್ತೇನೆ ಬ್ಯಾವರ್ಸಿ.
ಗೆದ್ದು ಚುಚ್ಚಿ ಚುಚ್ಚಿ ಸಾವು ತರಬೇಕು. ಸಾಧಿಸೋನೆ ಸಾಧಕನು ಯಾವುದಯ್ಯ ದಾರಿ, ಶೋಧಿಸೋನೆ ಶೋಧಕನು ವಂಚನೆ ದುಬಾರಿ. ಮೋಸ ಮಾಡೋ ಮೋಸಕ್ಕೇನೆ ಕಟ್ಟು ಒಂದು ಗೋರಿ, ಅಡ್ಡ ಸಿಕ್ರೆಯ ಮನೆಗೂ ತಾಗೋ ಸುಬಾರಿ. ಸಾಧಿಸೋದೆ ಸಾಧನೆಯು ಕಾರ್ಯವುದಿರಲಿ, ಶೋಧಿಸೋದೆ ಶೋಧನೆಯು ಅಡ್ಡವೆನೆ ಬರಲಿ. ಮೋಸ ಮಾಡೋ ಮೋಸಕ್ಕೇನೆ ಕಟ್ಟಬೇಕು ಗೋರಿ, ರಹಸ್ಯ ಭೇದಿಸೋಕೆ ಆಗಬೇಕು ಕ್ರೂರಿ. ಇದಕ್ ನಾವು ಪ್ರತೀಕಾರ ತಗೊಳ್ಲೇಬೇಕು. ಈಗಾಗ್ಲೇ ನಾವು ಕಳ್ಕೊಂಡಿರೋದೇ ಸಾಕು, ಪ್ರತೀಕಾರ ಏನೂ ಬೇಡ, ಇಲ್ಲಿಂದ ಹೊರಟೋಗ್ಬಿಡೋಣ. ಕಾಡು ನಮ್ಮ ಹೊಟ್ಟೆ ಊಟ ಕೊಟ್ಟಿದೆ, ಇರೋಕ್ ನೆರಳು ಕೊಟ್ಟಿದೆ, ನಮ್ ಕಷ್ಟದ ಸಮಯದಲ್ಲಿ ನಮ್ ಕೈ ಹಿಡಿದಿದೆ. ಆದ್ರೆ ಇವಾಗ ಅದೇ ಕಾಡನ್ನ ಮಟ್ಟ ಹಾಕಕ್ ನೋಡ್ತಿದ್ದಾರೆ. ಈಗ ನಾವು ನಮ್ ಕಾಡನ್ನ ಕಾಪಾಡ್ಕೊಂಡ್ಲೇಬೇಕು. ನಮ್ ಪ್ರಾಣ ಹೋದ್ರೂ ಪರವಾಗಿಲ್ಲ. ಈಗ ಕಾಡುವಾಸಿಗಳೆಲ್ಲ ಆ ದುಷ್ಟರ ಮೇಲೆ ಪ್ರತೀಕಾರಕ್ಕೆ ತಿರುಗಿ ಬೀಳಲು ಸಿದ್ಧರಾಗುತ್ತಾರೆ. ಕವಳದೆ ಕವಳದೆ ಘೋರ ಘೋರ, ಕವಳದೆ ಕವಳದೆ ಘೋರ ಘೋರ, ತೆರೆಗೆ ತಂಗಟ ಪೂರು ಪೂರು, ಪ್ರಾಣ ಮಿಟಿಕಿ ಮಯದ ಬಿಡೇರ, ಕಾವು ಬಾನೆ ಉಳಿಯೋ ಜಿಗಿರಿ ಸಾವ ಮನೆ. ನಮ್ ಪ್ರಾಣ ಹೋದ್ರೂ ಪರವಾಗಿಲ್ಲ. ಕೊನೆಗೆ ಪ್ರತಿಭಟಿಸಿದ ಎಲ್ಲಾ ಕಾಡುವಾಸಿಗಳನ್ನು ಕೊಂದು ಹಾಕಿದರು ಆ ಪಾಪಿಗಳು. ಇದಷ್ಟೇ ಅಲ್ಲ, ಇದೇ ರೀತಿ ಎಷ್ಟೋ ಪಾಪದ ಕೆಲಸಗಳು ನಡೆದಿವೆ. ಆದರೆ ಇನ್ನೊಂದು ವಿಚಿತ್ರದ ಸಂಗತಿ ಏನೆಂದರೆ, ಆ ಪಾಪಿಗಳು ಅವರು ಮಾಡುವ ನೀಚ ಕೆಲಸಗಳಿಗೆ ಕವಚವಾಗಿ ಹೀಗೆ ಕಾಡುವಾಸಿಗಳಂತೆ ತಿರುಗು ಬಿದ್ದ ಮಹಾನ್ ವ್ಯಕ್ತಿಗಳ ಪ್ರತಿಮೆಗಳನ್ನು ನಿಲ್ಲಿಸಿಕೊಂಡು ಅದೇ ಪಾಪದ ಕಾರ್ಯಗಳನ್ನು ಮುಂದುವರಿಸುತ್ತಿದ್ದಾರೆ.